ಶ್ರೀರಾಮ ಸಮರ್ಥ. ಶ್ರೀ ಮಹಾರಾಜರೆಂದರೆ ಮೂರ್ತಿಮಂತ ರುಜುತ ಆಗಿದ್ದರು. ಜೀವನದ ತುಂಬ ಪರಮಾರ್ಥದ ಅಖಂಡ ಚಿಂತನೆ ಮಾಡಿದರು, ಹಾಗೂ ಜನರಿಂದ ಆ ರೀತಿ ಚಿಂತನೆ ಮಾಡಿಸುವ ಪ್ರಯತ್ನ ಮಾಡಿದರು. ನಿಜವಾದ ಪರಮಾರ್ಥದ ಬಗ್ಗೆ ಜನರಲ್ಲಿ ಅನೇಕ ಪ್ರಕಾರದ ತಪ್ಪು ತಿಳುವಳಿಕೆ, ಪ್ರಮಾದ, ಹೇತ್ವಾಭಾಸ, ವಿಪರೀತ ಆಚಾರಗಳು ದೃಢಮೂಲವಾಗಿರುತ್ತವೆ. ಶ್ರೀ ಮಹಾರಾಜರು ಆ ಎಲ್ಲ ಪ್ರಕಾರಗಳನ್ನು ದೂರ ಮಾಡುವ ಪ್ರಚಂಡ ಪ್ರಯತ್ನ ಮಾಡಿದರು. ಈ ಕಾರ್ಯ ಮಾಡುತ್ತಿರುವಾಗ ಸಮಾಜದಲ್ಲಿ ಅನೇಕ ಜನರಿಂದ ಅನೇಕ ಪ್ರಕಾರದ ಕಷ್ಟ ಅನುಭವಿಸಬೇಕಾಗಿ ಬಂದಿತು. ಕೆಲವು ಜನರು ಅವಹೇಳನೆ ಮಾಡುತ್ತಿದ್ದರೆ ಕೆಲವು ಜನರು ಉಪೇಕ್ಷಿಸುತ್ತಿದ್ದರು. ಕೆಲವರು ತುಚ್ಛತೆಯಿಂದ ನೋಡುತ್ತಿದ್ದರೆ ಕೆಲವರು ಸುಮ್ಮನೆ ವಿರೋಧ ಮಾಡುತ್ತಿದ್ದರು. ಕೆಲವು ಜನರು ಮನಸೋಕ್ತ ನಿಂದಿಸುತ್ತಿದ್ದರೆ ಕೆಲವರು ಅವಾಸ್ತವ ಸ್ತುತಿ ಮಾಡುತ್ತಿದ್ದರು. ಕೆಲವು ಜನರು ಢೋಂಗಿ ಹಾಗೂ ಲುಚ್ಚ ಅನ್ನುತ್ತಿದ್ದರೆ ಕೆಲವರು ಗರ್ವಿಷ್ಠ ಹಾಗೂ ಶುದ್ಧ ವ್ಯವಹಾರಿ ಅನ್ನುತ್ತಿದ್ದರು. ಬಹಳಷ್ಟು ಜನರು ದೂರದಿಂದಲೇ ಇವರ ಬಗ್ಗೆ ಅಕಾರಣ ತಪ್ಪು ತಿಳುವಳಿಕೆ ಮಾಡಿಕೊಳ್ಳುತ್ತಿದ್ದರು. ಅನಂತರ ಪ್ರತ್ಯಕ್ಷ ಪರಿಚಯವಾಗಿ ನಿಕಟ ಸಂಬಂಧ ಉಂಟಾಯಿತೆಂದರೆ ಅವರ ಅಭಿಪ್ರಾಯವು ಸಂಪೂರ್ಣ ಬದಲಾಗುತ್ತಿತ್ತು. ಆದರೆ ಈ ಎಲ್ಲ ಪ್ರಕಾರದ ಜನರೊಂದಿಗೆ ಶ್ರೀ ಮಹಾರಾಜರ ವರ್ತನೆಯು ಸಮಾನವೇ, ಅಂದರೆ ಉದಾರ ವೃತ್ತಿಯದು ಹಾಗೂ ಪ್ರೇಮಪೂರ್ಣದ್ದಾಗಿತ್ತು. ಒಟ್ಟಿನ ಮೇಲೆ ಜೀವನದಲ್ಲಿ ಇವರ ಮೇಲೆ ಸ್ತುತಿಯ ಹಾಗೂ ಸನ್ಮಾನದ ಎಷ್ಟು ವೃಷ್ಟಿಯಾಯಿತೋ ಅಷ್ಟೇ ನಿಂದೆ ಹಾಗೂ ಅಪಮಾನದ ವೃಷ್ಟಿಯಾಯಿತು. ಆದರೆ ಇವರು ಸ್ತುತಿ ಮಾಡುವವರೊಂದಿಗೆ ವಿಶೇಷ ಪ್ರೇಮದಿಂದ ವರ್ತಿಸಲಿಲ್ಲ, ಹಾಗೂ ಮುಂದೆ ನಿಂತು ನಿಂದೆಯ ಪ್ರಹಾರ ಮಾಡುವವರನ್ನು ಸಿಟ್ಟಿನಿಂದ ದೂರ ಮಾಡಲಿಲ್ಲ. ನಿಂದಕನು ಸರಿಯಾಗಿ ಇವರ ಮೇಲೆ ವಿಷಯುಕ್ತ ವಾಗ್ಬಾಣವನ್ನು ಒಗೆದರೂ ಶ್ರೀ ಮಹಾರಾಜರು ಅತ್ಯಂತ ಅವಿಚಲಿತರಾಗಿರುತ್ತಿದ್ದರು. ಆದರೆ ಭಗವಂತನ ನಾಮದ ವಿರುದ್ಧ ಅಥವಾ ಸಂತರ ವಿರುದ್ಧ ಯಾರಾದರೂ ಏನಾದರೂ ಮಾತನಾಡಿದರೆ ಇವರ ಅಂತಃಕರಣವು ಖುದ್ದಂತಾಗಿ ಆಹ್ವಾನ ಸ್ವೀಕರಿಸಿದಂತೆ ಅವರೊಂದಿಗೆ ಜಗಳಾಡಲು ನಿಂತುಕೊಳ್ಳುತ್ತಿದ್ದರು. ಇಂಥ ಪ್ರಸಂಗದಲ್ಲಿ ಇವರ ಭಾಷಾ ಸಾಮರ್ಥ್ಯ, ವೇದಾಂತ ವಿಷಯದ ಅಗಾಧ ಜ್ಞಾನ ಹಾಗೂ ವಿಲಕ್ಷಣ ವಾಕ್ಪಟುತ್ವಗಳು ಎಲ್ಲರಿಗೂ ನೋಡ ಸಿಗುತ್ತಿದ್ದವು. ಸದ್ಗುರುನಾಥ ಮಹಾರಾಜ ಕೀ ಜಯ್. ಜಯ್ ಜಯ್ ರಘುವೀರ ಸಮರ್ಥ.